ವೆಲ್ಕಮ್ ಬ್ಯಾಕ್ ಟು ಮೈ ಚಾನೆಲ್ ದಿ ವ್ಲಾಗ್ಸ್ ಕನ್ನಡ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನನ್ನ ಹೇರ್ ಟೂಲ್ಸ್ನ ಶೇರ್ ಮಾಡ್ತಿದ್ದೀನಿ. ಐ ಮೀನ್ ಸ್ಟ್ರೈಟ್ನರ್, ಹೇರ್ ಡ್ರೈಯರ್, ಕ್ರಿಂಪರ್ ಮತ್ತು ಕಲರ್ ಯಾವ್ದು ಯೂಸ್ ಮಾಡ್ತೀರಿ, ನಾನು ಯಾವ್ದು ಯೂಸ್ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಮ್ಮ ಪ್ರೊಫೆಷ್ನಲಲ್ಲಿ ಯಾವ್ದು ಹೇಳ್ಕೊಟ್ಟಿದ್ರು ಅದನ್ನು ನಾನು ತೊಗೊಂಡಿದ್ದೀನಿ. ಸೊ ನೀವು ಯಾರಾದರೂ ಬೈ ಮಾಡಬೇಕಂದಿದ್ರೆ ಡೆಫಿನೆಟ್ಲಿ ಬೈ ಮಾಡ್ಬೋದು. ಇದೆಲ್ಲ ನಾನು ಆಫ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಲಿಂಕ್ ನನಗೆ ನೈಕಾದಲ್ಲಿ ಸಿಕ್ಕಿದ್ರೆ ನಿಮಗೆ ಹಾಕಿರ್ತೀನಿ ಲಿಂಕು. ಇಲ್ಲ ಅಂದರೆ ನೀವು ಆಫ್ಲೈನಲ್ಲಿ ತೊಗೋಬೇಕಾಗುತ್ತೆ. ವೈಭವ್ ಸ್ಟೋರ್ಸಲ್ಲಿ ಸಿಗುತ್ತೆ ನಿಮಗೆ ಪ್ರಾಡಕ್ಟ್ಸ್ ಎಲ್ಲ. ಸೊ ಫಸ್ಟ್ ನಾನು ಏರ್ ಡ್ರೈಯರ್ ತೋರಿಸ್ತೀನಿ. ಸೊ ಫಸ್ಟ್ ನಾನು ಒಂದೊಂದೇ ಎಕ್ಸ್ಪ್ಲೇನ್ ಮಾಡ್ಕೊಳ್ತಾ ಹೋಗ್ತೀನಿ ಏನೇನಿದೆ, ಈ ಫೀಚರ್ಸ್ ಏನೇನು ಅಂತ ಹೇಳಿ. ಫಸ್ಟು ಏರ್ ಡ್ರೈಯರು. ಈ ಏರ್ ಡ್ರೈಯರ್ ಬಂದು ಇಲ್ಲಿ ದಿತ್ತಿ ಅಂತ ಹಾಕಿದ್ದೀನಿ. ಇದು ಮೇಕಪ್ ಹೋಗಿದ್ರಲ್ಲ ಅಲ್ಲಿ ಮಿಕ್ಸ್ ಆಗಿಬಿಡುತ್ತೆ ಅಂತೇಳಿ ಈ ಥರ ಬರ್ಕೊಂಡಿದ್ರಿ ಎಲ್ಲರೂ. ಸೊ ನಾನು ಬರೆದಿದ್ದೆ ಅವತ್ತು. ಇದು ಬಂದು ಎಕ್ಟರ್ದು. ಇದು ನಾನು ಕಾಸ್ಟ್ ಗೊತ್ತಿಲ್ಲ, ಇಲ್ಲಿ ಹಾಕಿರ್ತೀನಿ, ನೋಡ್ಕೋಬೋದು. ಕಾಸ್ಟ್ ನಾನು ಮರ್ತೋಗಿದ್ದೀನಿ. ಸೊ ತುಂಬ 2 ವರ್ಷ 3 ವರ್ಷ ಆಗ್ತಾ ಬರ್ತಾಯಿದೆ, ಇವಾಗ ಮರ್ತೋಗಿದ್ದೀನಿ. ಸೊ ಈ ಥರ ಇರುತ್ತೆ. ಇಲ್ಲಿ ನಿಮಗೆ ಸೆಟ್ಟಿಂಗ್ ಕೂಡ ಕೊಟ್ಟಿರ್ತಾರೆ ಆನ್ ಮಾಡ್ಕೊಳ್ಳಿಕ್ಕೆ. ಮತ್ತು ನಿಮಗೆ ಕೋಲ್ಡ್ ಬೇಕಂದರೆ ಕೋಲ್ಡ್ ಬರುತ್ತೆ, ಮತ್ತು ಹೀಟ್ ಆಗಬೇಕಂದ್ರೆ ಹೀಟಾಗಿ ಕೂಡ ಹೇರ್ ಬರುತ್ತೆ. ಆ್ಯಂಡ್ ನೀವು ಯಾವ ಥರ ಬೇಕೋ ಇದನ್ನ ಯೂಸ್ ಮಾಡ್ಕೊ. ದಿಸ್ ಇಸ್ ಮೈ ಹೇರ್ ಡ್ರೈಯರ್. ಮುಂದೆ ಬಂದು ಈ ಥರ ಕ್ಯಾಪ್ ಕೊಟ್ಟಿರ್ತಾರೆ. 1 ಸೆಕೆಂಡ್. ಈ ಥರ ಒಂದು ಕ್ಯಾಪ್ ಕೊಟ್ಟಿರ್ತಾರೆ. ನೀವು ಇಲ್ಲಿ ಹಾಕ್ಕೊಂಡು ಜಸ್ಟ್ ಸೆಟ್ಟಿಂಗ್ ಏನಾನ ಮಾಡೋವಾಗ ಈ ಥರ ಮಾಡ್ತಾರಲ್ಲ ಸೆಟ್ಟಿಂಗು, ಸೊ ಏರ್ ಸೆಟ್ ಮಾಡೋವಾಗ ಇದನ್ನ ಯೂಸ್ ಮಾಡ್ಕೋಬೋದು. ಎಸ್, ಇದು ಒಂದು ಏರ್ ಡ್ರೈಯರು. ಏರ್ ಡ್ರೈಯರ್ ಬ್ರ್ಯಾಂಡ್ ಬಂದು ಎಕ್ಟರು. ಏರ್ ಡ್ರೈಯರ್ ಬಗ್ಗೆ ಮುಗೀತು. ನೆಕ್ಸ್ಟ್ ಬಂದು ಕ್ರಿಂಪರ್ ತೋರಿಸ್ತೀನಿ. ಕ್ರಿಂಪರು ಬಂದು ಎಕ್ಟರಿಂದಾನೆ. ತುಂಬ ಚೆನ್ನಾಗಿದೆ ಕ್ರಿಂಪರು. ನೀಟಾಗಿ ಕ್ರಿಂಪ್ ಆಗುತ್ತೆ. ನಾನು ಇವಾಗ ತೋರಿಸ್ಬೋದಾಗಿತ್ತು. ಆಲ್ರೆಡಿ ನಾನು ತಲೆ ಸ್ನಾನ ಮಾಡಿದ್ದೀನಿ. ಈಟ್ ಪ್ರೊಟೆಕ್ಟರ್ ಎಲ್ಲ ಹಾಕಬೇಕಾಗುತ್ತೆ. ಸುಮ್ಮನೆ ಏರ್ ನನಗೆ ಇರಿಟೇಟ್ ಮಾಡೋಕ್ಕೆ ಇಷ್ಟ ಆಗೋದಿಲ್ಲ. ಸೊ ಹಾಗೆ ಬಿಟ್ಬಿಡ್ತೀನಿ. ಈ ಥರದ್ದು 3 ಕೊಟ್ಟಿರ್ತಾರೆ. ನಿಮ್ಗೆ ಯಾವ್ಯಾವ ಸೈಜಲ್ಲಿ ಬೇಕೋ ನೀವು ಯೂಸ್ ಮಾಡ್ಕೋಬೋದು. ಇದು ನಾನು ಸ್ವಲ್ಪ ಮೀಡಿಯಮ್ ಸೈಜ್ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನಿಮಗೆ ನೋಡ್ತಿರ್ಬೋದು, ಇಲ್ಲಿ ಕ್ರಿಂಪ್ ಮಾಡೋಕ್ಕೆ ಇಲ್ಲಿ ನಾವು ಯೂಸ್ ಮಾಡ್ಕೊಳ್ತೀರಿ. ಜಸ್ಟ್ ಲೈಕ್ ದಿಸ್, ಈ ಥರ ಕ್ರಿಂಪ್ ಮಾಡ್ಕೊಳ್ತೀರಿ. ಪವರ್ ಬಂದು ನಾವು ಎಷ್ಟು ಬೇಕೋ ಇಲ್ಲಿ ಸೆಟ್ ಮಾಡ್ಕೊಳ್ಬೋದು. ನಾವು ಐಗೆ ಸೆಟ್ ಮಾಡ್ತೀನಿ, ಬಿಕಾಸ್ ನೀಟಾಗಿ ಕ್ರಿಂಪ್ ಆದರೆ ಹೇರ್ ಸ್ಟೈಲ್ ತುಂಬ ಚೆನ್ನಾಗಿ ಬರುತ್ತೆ ಅಂತೇಳಿ ನಾನು ಜಾಸ್ತಿಗೆ ಇಟ್ಕೊಳ್ತೀನಿ. ಸೊ ದಿಸ್ ಇಸ್ ದ ಕ್ರಿಂಪರ್. ಇಲ್ಲಿ ಆನ್ ಮಾಡ್ಕೊಳ್ಬೇಕಾಗುತ್ತೆ. ಅದಷ್ಟು ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಈ ಥರ ಆನ್ ಮಾಡ್ಕೊಳ್ಬೇಕಾಗುತ್ತೆ. ನಾರ್ಮಲ್ ಪ್ಲಗ್ ಕೊಟ್ಟಿರ್ತಾರೆ. ನಿಮಗೆ ಚಿಕ್ಕದಾಗಿ ಕ್ರಿಂಪಿಂಗ್ ಬೇಕಂದರೆ ಚಿಕ್ಕದು ಹಾಕ್ಕೋಬೋದು, ದೊಡ್ಡದಾಗಿ ಬೇಕಂದರೆ ಸ್ವಲ್ಪ ದೊಡ್ಡದು ಹಾಕ್ಕೋಬೋದು. ನಾನು ಮೀಡಿಯಮ್ದು ಹಾಕ್ಕೊಂಡಿದ್ದೀನಿ. ಇಟ್ಸ್ ಗುಡ್. ಆಮೇಲೆ ನೆಕ್ಸ್ಟ್ ಬಂದು ಸ್ಟ್ರೈಟ್ನರು. ಈ ಸ್ಟ್ರೈಟ್ನರ್ ಬಂದು ತುಂಬ ಚೆನ್ನಾಗಿದೆ. ಫಿಲಿಪ್ಸ್ದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಇದು ಎಕ್ಟರ್ ಜಾಸ್ತಿ ಚೆನ್ನಾಗಿದೆ. ಹಾಗೆ ಒಂದು ಸರಿ ಮಾಡಿದ್ರೆ ನೀಟಾಗಿ ಕೂತ್ಕೊಳ್ಳುತ್ತೆ. ಸ್ಯಾರಿ ಎಲ್ಲ ಆಗಲಿ, ಇಲ್ಲಿ ಪವರ್ ಸೆಟ್ಟಿಂಗ್ ಇಲ್ಲಿ ಕೊಟ್ಟಿರ್ತಾರೆ. ಆಫ್ ಆನ್ ಎಲ್ಲ ಇಲ್ಲೇ ಇದೆ. ಸೊ ಇಲ್ಲಿ ಇದು ಬಂದು ಸೆಟ್ಟಿಂಗ್ ಇರೋದು. ಆಫ್ ಆನ್ ಎಲ್ಲ ಇಲ್ಲೇ ಇದೆ. ಆ್ಯಂಡ್ ಸ್ಟ್ರೈಟ್ನರ್ ನೋಡ್ಕೊತಾ ಇರ್ಬೋದು. ಈ ಲಿಂಕ್ ನನಗೇನಾದರೂ ನೈಕಾದಲ್ಲಿ ಸಿಕ್ಕಿದ್ರೆ ನಿಮ್ಗೆ ಹಾಕಿರ್ತೀನಿ. ಪರ್ಪಲಲ್ಲಿ ನೈಕಾದಲ್ಲಿ ಸಿಕ್ಕಿದ್ರೆ ಚೆನ್ನಾಗೇ ಬರುತ್ತೆ. ಆನ್ಲೈನಲ್ಲಿ ಅಮೆಝಾನ್, ಫ್ಲಿಪ್ಕಾರ್ಟ್ ಗೊತ್ತಿಲ್ಲ ನನಗೆ. ಇದರಲ್ಲಿ ಚೆನ್ನಾಗಿ ಬರುತ್ತೆ. ಲಿಂಕ್ ಹಾಕಿರ್ತೀನಿ. ಯಾರಾದರೂ ಬೈ ಮಾಡಬೇಕಂದ್ರೆ ಬೈ ಮಾಡಿ. ನಾನು ಆದಷ್ಟು ನೀವು ಆಫ್ಲೈನಲ್ಲೇ ಪರ್ಚೇಸ್ ಮಾಡಿ. ಇಂಥದ್ದೆಲ್ಲ ಕಾಸ್ಟ್ಲಿ ಇರುತ್ತಲ್ಲ, ಸೊ ದುಡ್ಡು ವೇಸ್ಟ್ ಆಗಬಾರ್ದು ಅಂತೇಳಿ ಆಫ್ಲೈನಲ್ಲೇ ಪರ್ಚೇಸ್ ಮಾಡಿ. ತುಂಬ ಒಳ್ಳೆಯದು. ನೆಕ್ಸ್ಟ್ ಬಂದು ಇದು ಬಂದು ಕಲರ್ ಬಂದು ನನ್ನ ಕಲರ್ದು ಸೈಜ್ ಬಂದು 25. ಆ್ಯಂಡ್ ಇಲ್ಲಿ ಬಂದು ನಿಮ್ಗೆ ಹೀಟ್ ಆಗಿದ್ದರೆ ಈ ಥರ ಸ್ಟ್ಯಾಂಡ್ ಥರ ಕೊಟ್ಟಿದ್ದಾರೆ ಇಟ್ಕೊಳ್ಳೋಕ್ಕೆ. ಬೇಡ ಅಂದರೆ ನೀವು ಪುಷ್ ಮಾಡ್ಕೋಬೋದು. ಇದು ಫುಲ್ ಬಿಸಿ ಇರುತ್ತೆ, ನೀವು ಮಾಡುವಾಗ ತುಂಬ ಬಿಸಿ ಇರುತ್ತೆ. ಹೇಗೆ ಕರ್ಲ್ ಮಾಡೋದಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಸೊ ದ್ಯಾಟ್ ನಿಮಗೆ ಯಾರಾದರೂ ಕರ್ಲ್ ಮನೆಯಲ್ಲೇ ಮಾಡ್ಕೋಬೇಕಂದ್ರೆ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಸೆಟ್ಟಿಂಗ್ ಬಂದು ಇಲ್ಲಿ ಕೊಟ್ಟಿರ್ತಾರೆ. ಇದು ಪವರು ಈ ಥರ ಆನ್ ಮಾಡ್ಕೋಬೇಕು.
ಪ್ಲಸ್ ಮೈನಸ್ ಎಲ್ಲ ಇಲ್ಲೇ ಕೊಟ್ಟಿರ್ತಾರೆ. ಸೊ ದಟ್ ನೋಡಿಕೊಂಡು ಮಾಡ್ಕೋಬೋದು. ಆನ್ ಆದರೆ ಇಲ್ಲಿ ನಿಮಗೆ ಗೊತ್ತಾಗುತ್ತೆ ಯಾವ ಇದರಲ್ಲಿದೆ. ಮತ್ತು ಕಡಿಮೆ ಮಾಡ್ಕೋಬೋದು, ಜಾಸ್ತಿ ಮಾಡ್ಕೋಬೋದು, ಈ ಥರ ಮಾಡ್ಕೋಬೋದು. ಆ್ಯಂಡ್ ಇಲ್ಲಿ ಇದೇ ಥರ ಮೇಲೆ ಕೂದಲು ಹಾಕಿ ಕರ್ಲ್ ಮಾಡ್ಬೋದು, ಒಳಗಡೆ ಹಾಕಿ ಕೂಡ ಕರ್ಲ್ ಮಾಡ್ಬೋದು. ಆ್ಯಂಡ್ ಇಷ್ಟೇ ಕಲರ್ ಬಗ್ಗೆ. ಇದು ಬಂದು ಐಕಾನಿಕ್ ಬ್ರ್ಯಾಂಡ್ದು, ತುಂಬ ಚೆನ್ನಾಗಿದೆ ಐಕಾನಿಕ್ದು. ಸೊ ನಾನು ಇದೇ ತೊಗೊಂಡೆ. ಇದು ಸ್ವಲ್ಪ ಕಾಸ್ಟ್ಲಿ, ಎಕ್ಟರ್ ಸ್ವಲ್ಪ ಕಡಿಮೆ. ನಾನು ಇನ್ನೆಲ್ಲ ಎಕ್ಟರ್ದೇ ತೊಗೊಂಡೆ. ಡ್ರೈಯರು ಎಕ್ಟರೇ. ಇದು ಬಂದು ಇದು ಒಂದೇ ಐಕಾನಿಕ್ ತೊಗೊಂಡಿದ್ದು, ಇನ್ನೆಲ್ಲ ಎಕ್ಟರೇ ತೊಗೊಂಡೆ. ಫಸ್ಟ್ ಐಕಾನಿಕ್, ಆಮೇಲೆ ಎಕ್ಟರ್, ಆಮೇಲೆ ಫಿಲಿಪ್ಸ್ ಅದು ಇದು ಎಲ್ಲ ಬರುತ್ತೆ. ಸೊ ನಾನು ಇಷ್ಟನ್ನು ಪರ್ಚೇಸ್ ಮಾಡಿದೆ. ಹೋಪ್ ಯು ಗೈಸ್ ಲೈಕ್ ದಿಸ್ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಯೂಸ್ಫುಲ್ ಆಗಿದ್ರೆ ಒಂದು ಲೈಕ್ ಕೊಡಿ, ಮತ್ತು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಆದಷ್ಟು ವೀಡಿಯೋಸ್ಗೆ ಸಪೋರ್ಟ್ ಮಾಡಿ. ಮತ್ತು ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ವೀಡಿಯೋಸ್ ಬರ್ತಾನೆ ಇರುತ್ತೆ ನನ್ನ ಚಾನಲ್ನಲ್ಲಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಂಟಿಲ್ ದೆನ್ ಟೇಕ್ ಕೇರ್, ಕೀಪ್ ಸ್ಮೈಲಿಂಗ್, ಬಾಯ್. ಮತ್ತು ಯಾವ ಥರ ವೀಡಿಯೋಸ್ ಬೇಕು ಅಂತ ಕೂಡ ತಿಳಿಸಿ. ಇವತ್ತು ನಾನು ಮೇಕಪ್ ಆಗಿದ್ದೀನಿ. ಸ್ವಲ್ಪ ಮೇಕಪ್ ಅಂದರೆ ಜಸ್ಟ್ ಐಲೈನರ್ ಹಾಕ್ಕೊಂಡಿದ್ದೀನಿ, ಚಿಕ್ ಟಿಂಟ್ ಹಾಕ್ಕೊಂಡಿದ್ದೀನಿ, ಲಿಪ್ ಬಾಂಬ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಬಾಯ್.